नम सेवा स्ने बनी बेगे बेगे नम मन शवे बिटमार तक निम्गू यार यार जान आगे जान आगब ना ऊटमता मतदी समाज में क्रिमिनल रौडी शीटर याके चेंज आगल अंत ना यू योचनेता या चेंज आगल अंत योचने प्रति बारू नन ज्ञापक बरत पोलिस इलाके पोलिस इलाके मन क्रिमिनल चेंज मोदी कौनसिंग दारी तस्बू रौडी शीटर आ रौडी शीटर ना पट ते समाज के वापस बिड़बूर क्रिमिनल आक्टिविटी निल्सबू अंत साध्यवे याके गए पोलिस इलाके रौडी शीटर वाले साध्य अदक याके अंत वीडियो रेकॉर्ड वॉयस रेकॉर्ड बंद आज पर् दट वॉयस रेकॉर्ड आ वॉयस रेकॉर्ड प्रकार इबर व्यक्ति ना संभाषण आगते व्यक्ति आईपीएस ऑफिसर इन रौडी शीटर कैसी कर्नाटक किविकोट कर्नाटक किविकोट वॉयस रेकॉर्ड आईपीएस ऑफिसर मत रौडी शीटर इबर नदुविन संभाषण एलते आ रौडी शीटर के आईपीएस अधिकारी केल्तने तेलगल केल्तने रेडी आयता अंत ऐन अंतर्रे इपत अंतने इपत लक्षना इपत सवरना नंतिल मटिगे आईपीएस ऑफिसर भ्रष्टाचार मांगे इपत सर अब एग्जाक्टली इपत लक्ष के बनी वीडियो तोर्स्तनी वीडियो सारी आडियो ಒಬ್ಬ ಐಪಿಎಸ್ ಆಫೀಸರ್ ಈ ರೀತಿ ರೌಡಿ ಶೀಟರ್ ಗಳತ್ರ 25 ಲಕ್ಷ 25 ಲಕ್ಷ ಲೂಟಿ ಮಾಡಿದ್ರೆ ಆ ರೌಡಿ ಶೀಟರ್ ಆ ಒಂದು 25 ಲಕ್ಷ ಕೊಡಕ್ಕೆ 100 ಕ್ರೈಮ್ ಮಾಡ್ತಾನೆ ಸಮಾಜ ಇಲ್ರಿ ಉದ್ಧಾರ ಆಗುತ್ತೆ ಮಿಸ್ಟರ್ ಬಸರಾಜ್ ಬಮ್ಮಾಯಿ ನೆನೆ ಹಿಂಗ ಹೋಗಿ ಟ್ರಾನ್ಸ್‌ಫರ್ ಮಾಡಿ ಈ ಕಡೆ ಹಿಂಗೆ ಹಿಂಗೆ ವಾಪಸ್ ಟ್ರಾನ್ಸ್‌ಫರ್ ತಗೊಂಡು ಬಂದಿದ್ರಲ್ಲ ವಾಯ್ಸ್ ಕೇಸ್ ಕೊಳಿ ಒಬ್ಬ ಐಪಿಎಸ್ ಆಫೀಸರ್ ಒಬ್ಬ ರೌಡಿ ಶೀಟರ್ ಹತ್ರ 25 ಲಕ್ಷ ಡೀಲ್ ಒಪ್ಪಿಕೊಂಡು ಸಾಯಂಕಾಲ ಬಂದು 8 ಗಂಟೆ ಇಸ್ಕೊಂತೀನಿ ಅಂತಾನೆ Just hear the audio. Now, audio goes. Start, Madi. Hello. Sir, namaste, sir. Ekko namaste, sir. The bite touch na. Yes, sir. Manal bangre the. What's that, sir? In the total. Ye main thadi. Ada point, sir. Matter. Ye matter na do. Ye main sir, sir, sir. Sir, sir. Piso 25 cash itu shasne, sir. Ada orla itu shasne. ओके मरी सायंत्रम आईपीएस ऑफिसर रौडी शीटर फोन रौडी शीटर फोन चेना सर तेलगल केल्ताने सर चेना एट बागु नानु अरेंज आयता अंत आईपीएस ऑफिसर अरेंज आयता दुड कह दुड अरेंज आयता अंत आ कड़ी सर नहीं साहेबर कड़ी सर इपत अरेंज आगे अंत इपत सवि आगकू साध्य ब्रश आईपीएस अधिकारी इपत सवि मुटल मुटद्रे लक्षदल मुटतने आ रौडी शीटर इपत लक्ष अंत नन अन्सते इपत सवि आग साध्यन आपत अरेंज मीनि अंतने हौदा सायंकाल कलसदाम अंद्रे संजे भेटी माड़ना संजे भेटी माड़ अंतने संजे आनेकल भेटी माड़के इनवैट मातने इपत लक्ष को आईपीएस आफीसर एंट गंटे एंट निम्स बर्तने अंतल हेतने निम्गेना डौट वॉयस यारो कर्नाटक जनते बिटो याको कौली वॉयस तुम प्रचलित वॉयस आन मग सर नमस्ते सर सर बैठ रौडी शीटर आईपीएस अधिकारी फोन फोन चेना केतने चेना नेलमंगल आईपीएस ऑफिसर कन्वर्सेशन नेलमंगल
ಹೊರಟ ಬರ್ತೀನಿ ಅಂತ ತೆಲುಗಲ್ಲಿ ಹೇಳ್ತಾನೆ. ತದನಂತರ ರೌಡಿ ಶೀಟರ್ನ ಕೇಳ್ತಾನೆ, ಅರೇಂಜ್ ಆಯ್ತಾ ರೌಡಿ ಶೀಟರ್? ಹಾ ಸರ್ ಅರೇಂಜ್ 25 ಆಗಿದೆ. ಅದು 25,000 25 ಲಕ್ಷನೋ ನಿಮ್ಮ ಇಮ್ಯಾಜಿನೇಷನ್ ಬಿಟ್ಟಿದ್ದು. ಈ ವಾಯ್ಸ್ ಯಾರ್ದು ಅಂತ, ಈ ವಾಯ್ಸ್ ಯಾರ್ದು ಅಂತ ನಿಮ್ಗೆಲ್ಲರೂ ಗೊತ್ತಿರ್ಬೋದು. ಯಾರ್ದು ವಾಯ್ಸ್ ಇದು? ನಂದಂತೂ ಅಲ್ಲ, ಯಾಕಂದ್ರೆ ನಾನು IPS ಆಫೀಸರ್ ಆಗ ಸಾಧ್ಯನೇ ಇಲ್ಲ. ಕರ್ನಾಟಕ ಜನತೆ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಸ್ಟಾರ್ಟ್. ಹಲೋ ಸರ್, ನಮಸ್ತೆ ಸರ್. ಎಕ್ಕೌಂಟ್ ಸರ್ ಬೈಟ್ ಹಚ್ಚಿನ ಸರ್ ತೋಟ ಏಮೈಂದದಿ? ಅದೇ ಪಾಯಿಂಟ್ ಸರ್ ಮಾತಾಡ, ಏಮ್ ಮಾತಾಡಲದು ಏಮ್ ಸರ್ ಸರ್ ಸೆಂಡ್ ಸರ್ ಒಂದು ಎಪಿಸೋಡ್ 25 ಕ್ಯಾಶ್ ಇತ್ತು ಸರ್. సాయంత్రం కలుద్దాం సార్. ఎంత వస్తా సార్? వస్తా ఒక 88 కల్లా అక్కడ ఉంటా. సరే సార్, ఓకే ఓకే. సిద్ధు సిద్ధు సిద్ధలింగ స్వామి పదే పదే నిన్న యావన నోడకేళ్ళిదు. ನಿಮ್ಗೆ ಲೈವ್ ಇಷ್ಟ ಆಯ್ತು, ನಿಮ್ಗೆ ಲೈವೂ ಬೇಕು, ರೆಕಾರ್ಡೂ ಬೇಕು, ಮಜಾನೂ ಬೇಕು. ನನಗೆ ಪುಕ್ಸಟ್ಟೆ ಅಡ್ವೈಸು ಹೇಳ್ಬೇಕಾ ನೀವು? ಲೈ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಎಗರು ಇಲ್ಲಿಂದ. ನಾನು ಮಾತಾಡ್ತದ ಒಬ್ಬ ಭ್ರಷ್ಟ IPS ಅಧಿಕಾರಿ, ಭ್ರಷ್ಟ IPS ಅಧಿಕಾರಿ 25 ಅಂತಾನೆ, 25 ಲಕ್ಷನೇ ಇರ್ಬೇಕದು. 25,000 ಸಾಧ್ಯನೇ ಇಲ್ಲ. ಒಬ್ಬ IPS ಅಧಿಕಾರಿ ಒಬ್ಬ ರೌಡಿ ಶೀಟರ್ ಹತ್ರ 25 ಲಕ್ಷ ಇಸ್ಕೋಣ ಅಂತ ಆಡಿಯೋ ವೈರಲ್ ಆಗಿದೆ. ಈಗ ನಾನು ಹೇಳಲ್ಲ ಹೆಸರು, ಯಾಕೆ ಅಂತಂದ್ರೆ ನಾನು ಹೇಳಲ್ಲ. ಅದ್ರ ಬದಲು ಹೈಕೋರ್ಟ್ಗೆ ರಿಟ್ ಹಾಕಿದಾಗ CBI ಹೇಳುತ್ತೆ, ಫಾರೆನ್ಸಿಕ್ಗೆ ಕಳಿಸಿ, ಫಾರೆನ್ಸಿಕ್ ಅಲ್ಲಿ ಗೊತ್ತಾಗುತ್ತೆ ಈ ವಾಯ್ಸು ಆ IPS ಅಧಿಕಾರಿಯ ವಾಯ್ಸ್ ಎರಡು ಮ್ಯಾಚ್ ಆಗುತ್ತೆ ಅಂತ. ಆಮೇಲೆ ನಾನು ಹೇಳ್ತೀನಿ ಈ ವಾಯ್ಸ್ ಯಾರು ಅಂತ. ಅದಕ್ಕೆ ಮುಂಚೆ ಈ ವಾಯ್ಸ್ ಯಾರ್ದು ಅಂತ ನಿಮ್ಗೆ ಗೊತ್ತಿದ್ರೆ ದಯಮಾಡಿ ಅಲ್ಲಿ ಬರೀದಿ. ಮತ್ತೊಮ್ಮೆ ಕೇಳ್ಸು ಸರ್. ನಮಸ್ತೆ ಸರ್, ಸರ್ ಬೈಟ್ ಹಚ್ಚಿನ ಸರ್ ಸರ್ ತೋಟ ಏಮೈಂದದಿ? ಅದೇ ಪಾಯಿಂಟ್ ಸರ್ ಮಾತಾಡ, ಏಮ್ ಮಾತಾಡಲದು ಏಮೈಂದದಿ? ಅದಿ ಅಂತಂದ್ರೆ ಡೀಲ್ ಏನಾಯ್ತು ಅಂತ ಕೇಳ್ತಾ ಇರೋದು IPS ಅಧಿಕಾರಿ. ನೀವೆಲ್ಲ ರೌಡಿ ಶೀಟರ್ಗಳನ್ನ ವಾಪಸ್ ಸಮಾಜಕ್ಕೆ ಕರ್ಕೊಂಬತ್ತೀರಾ? ಸಾಧ್ಯವೇ ಇಲ್ಲ. ನೀವು 25 ಲಕ್ಷ 25,000 ಲೂಟಿ ಓಡಿಯೋರು ರೌಡಿ ಶೀಟರ್ಗಳ ಹತ್ರ, ನೀವು ಎಲ್ಲಿ ಇಸ್ಕೊಂಬತ್ತೀರಾ? ಒಬ್ಬ IPS ಅಧಿಕಾರಿಗೆ ಏನ್ ಡೀಲು? ಸರ್ ನಮಸ್ತೆ ಸರ್, ಎಕ್ಕೌಂಟ್ ಸರ್ ಬೈಟ್ ಹಚ್ಚಿನ ಸರ್ ಸರ್ ತೋಟ ಏಮೈಂದದಿ? ಅದೇ ಪಾಯಿಂಟ್ ಸರ್ ಮಾತಾಡ, ಏಮ್ ಮಾತಾಡಲದು ಏಮ್ ಸರ್ ಸರ್ ಸೆಂಡ್ ಸರ್ ಒಂದು ಎಪಿಸೋಡ್ 25 ಕ್ಯಾಶ್ ಇತ್ತು ಸರ್ ಸರ್ ವಿಜಯ ನಾನು ಇರ್ತೀನಲ್ಲ, ಒಂದ್ ನಿಮಿಷ ಆಫ್ ಮಾಡೋ. ಯಾವನ ವಿಜಯ್ ಅಂತ ಅಲ್ಲಿ ಪೋಸ್ಟ್ ಹಾಕಿದಾನೆ, ಲೇ ನಾನ್ ಜಾಸ್ತಿ ದಿನ ಇರಲ್ಲಂತೆ. ಲೇ ನನ್ನ ಜೀವ ನನ್ನ ಹುಟ್ಟು ಭಗವಂತನ ಹೇಳ್ಕೊಟ್ಟಿದ್ದು, ನಿನ್ನಂತ ತೊಟ್ಟಿಗಳು ನನಗೆ ಹೇಳ್ಬೇಕಾಗಿಲ್ಲ. ಏ ನಿನ್ನ ತಾಕದಿದ್ರೆ ಅವನ್ ವಾಯ್ಸ್ ಅವನ್ ಜೊತೆ ಇಕ್ಕೊಂಡು ನಿನ್ ತಾಕದಿದ್ರೆ ಮುಟ್ರೋ. ನಾನ್ ತುಂಬಾ ದಿವಸ ಇರೋಲ್ಲಂತೆ. ಇವನು ವಾಯ್ಸ್ ಅಲ್ಲಿ ಇರೋನು ತುಂಬಾ ದಿವಸ ಸಮಾಜದಲ್ಲಿ ಇರಲ್ಲ, 100% ಜೈಲ್ ಹೋಗ್ತಾನೆ ಅವನು. ಅದನ್ನ ನಾನ್ ತೋರಿಸ್ತೀನಿ ಈ ವಾಯ್ಸ್ ಯಾರ್ದು ಅಂತ. ನಾನು ಎಸ್ಟಾಬ್ಲಿಷ್ ಮಾಡಲ್ಲ, CBI ಎಸ್ಟಾಬ್ಲಿಷ್ ಮಾಡುತ್ತೆ. ಆ ರೌಡಿ ಶೀಟರ್ ಯಾರು, ಯಾಕೆ ಕಾಸು ಕೊಟ್ಟ 25 ಲಕ್ಷ? ಈ IPS ಅಧಿಕಾರಿ ಯಾರು, ಈ IPS ಅಧಿಕಾರಿ 25 ಲಕ್ಷ ಯಾಕೆ ಇಸ್ಕೊಂಡ ಎಲ್ಲ ಗೊತ್ತಾಗುತ್ತೆ, CBI ಹೇಳುತ್ತೆ, ನಾನೇ ಕೇಳಲಿ. ಆಮೇಲೆ ಆತನ ವಾಯ್ಸ್ ಅನ್ನ ಫಾರೆನ್ಸಿಕ್ ಎಸ್ಟಾಬ್ಲಿಷ್ ಮಾಡುತ್ತೆ, ನಾನೇ ಕೇಳಲಿ. ನಾನ್ಯಾಕೆ ಕೇಳಲಯ್ಯ ಈ IPS ಅಧಿಕಾರಿ ಯಾರಂತ? ನಿಮ್ಗೆಲ್ಲ ಪಾಪ ನೋವಲ್ಲ ನೋವು. ಸತ್ಯ ಯಾವತ್ತು ಮರೆಯಾಗಲ್ಲ ಅನ್ನೋದಕ್ಕೆ 9 ಜನ ರೌಡಿ ಶೀಟರ್ಗಳು ಮುಂದೆ ಬಂದವ್ರೆ, ಅವ್ರ ಹೆಸರು ಹೇಳಿಲ್ಲ ಅಂತಂದ್ರೆ CBIಗೆ ಅಪ್ರೂವಲ್ ಆಗ್ತಾರಂತೆ. ನಾನು ಪೊಲೀಸ್ ಅವ್ರ ತರ ಕಳ್ಳ ಇನ್ವೆಸ್ಟಿಗೇಷನ್ ಮಾಡಕ್ ಹೋಗಲ್ಲ. ನನ್ನ ಇನ್ವೆಸ್ಟಿಗೇಷನ್ ನ ಸಾರ್ವಜನಿಕರ ಮುಂದೆ ಹೇಳಿನೆ ನಾನು ಮುಂದುವರಿಯೋದು. 9 ಜನ ರೌಡಿ ಶೀಟರ್ಗಳು ಅಪ್ರೂವಲ್ ಆಗಿ ಬಂದಿದ್ದಾರೆ. ಇನ್ನ ಆ ರೌಡಿ ಶೀಟರ್ಗಳ ಕತೆಗೇನಾದ್ರೂ ನೀನು ಹೋದ್ರೆ
ನಿನ್ನ ಕಥೆನ ಸಿಬಿಐ ನೋಡ್ಕಂತದೆ ಎಚ್ಚರವಾಗಿರೋ ಎಚ್ಚರವಾಗಿರೋ ಒಂಬತ್ತು ಜನ ಐಪಿಎಂಎನ್ ರೌಡಿ ಶೀಟರ್ಗಳು ಸಿಬಿಐ ಗೆ ಅಪ್ರೂವ್ ಆಗಕ್ಕೆ ರೆಡಿ ಇದಾರೆ ವಿತ್ ಡಾಕ್ಯುಮೆಂಟ್ಸ್ ಅರೆ ಓ ಭ್ರಷ್ಟ ಅರೆ ಓ ಭ್ರಷ್ಟ ಬೇಡ ಅಂತ ಬೇಡ ಅಂದ್ರು ಬರ್ತವೆ ಎಷ್ಟು ನುಂಗಿದ್ಯಲ್ಲ ಎಷ್ಟು ನುಂಗಿದ್ಯಾ ಯೂನಿಫಾರ್ಮ್ ಹಾಕೊಂಡು ಎಷ್ಟು ನುಂಗಿದ್ಯಾ ಉಣ್ಣಕ್ಕೂ ಒಂದು ತಾಳ್ಮೆ ಇರ್ಬೇಕಲ್ವಾ ಕರ್ನಾಟಕದ ಜನ ಮತ್ತೆ ಕೇಳಿ ಅದನ್ನ ಸರ್ಕಾರ ಅಂತೂ ನಿದ್ದೆ ಮಾಡ್ತಾ ಇದೆ ಸರ್ ನಮಸ್ತೆ ಸರ್ ಸರ್ ಬೈಟ್ ఓకే మరి సాయంత్రం కలుద్దాం సరే సార్ ఎంత వస్తా సార్ వస్తా ఒక 88 కల్లా అక్కడ ఉంటా సరే సార్ ఓకే ఓకే ನಮ್ಮನ್ನ ಟ್ರೋಲ್ ಮಾಡೋರು ಗುರುವಾರ ಇದಕ್ಕೆಲ್ಲ ಒಂದು ಕೊನೆ ಆಗ್ತದೆ ಯಾಕಂದ್ರೆ ಹೈಕೋರ್ಟ್ ದಾಖಲೆ ಪುರಾವೆಗಳ ಮೇಲೆ ಸಿಬಿಐ ತನಿಖೆಗೆ ಆದೇಶ ಮಾಡ್ತದೆ ನಿಮ್ ತರ ಹೈಕೋರ್ಟ್ ನಿಮ್ ತರ ಕಣ್ಣು ಮುಚ್ಕೊಂಡ್ರ ಫ್ಯಾನ್ಸ್ ಅಲ್ಲ ಹೈಕೋರ್ಟ್ ಹೈಕೋರ್ಟ್ ಗ್ರಿಲ್ ಮಾಡುತ್ತೆ ಈಗ ಯಾರು ಐಪಿಎಸ್ ಅಧಿಕಾರಿ ಯಾರ್ದು ವಾಯ್ಸು ನಾನು ಹೇಳಲ್ಲ ಸಿಬಿಐ ತನಿಖೆ ಹೇಳುತ್ತೆ ಯಾರ್ದು ಈ ವಾಯ್ಸು ಅಂತ ನಾನ್ಯಾಕೆ ಹೇಳಲಿ ಆನೆ ನೆಲಮಂಗಲದಲ್ಲಿ ಇದ್ದಂತ ಐಪಿಎಸ್ ಆಫೀಸರ್ ಯಾರು ನಿಮ್ಮ ಇಮ್ಯಾಜಿನೇಷನ್ ಅದರ ಸತ್ಯಾಂಶವನ್ನ ಫ್ಯಾನ್ಸ್ ಫ್ಯಾನ್ಸ್ ಯಾರ್ದಪ್ಪ ಫ್ಯಾನ್ಸ್ ಮೈ ಡಿಯರ್ ಫ್ಯಾನ್ಸ್ ನೀವು ಫ್ಯಾನ್ಸ್ ಕ್ಲಬ್ ಕ್ರಿಯೇಟ್ ಮಾಡಂಗಿಲ್ಲ ಯಾಕೆಂತಂದ್ರೆ ಮೋದಿ ಸರ್ಕಾರ ಹೇಳಿದೆ ಯಾವುದೇ ಕಾರಣಕ್ಕೂ ಐಪಿಎಸ್ ಅಧಿಕಾರಿಗಳು ಯೂನಿಯನ್ಗಳನ್ನ ಫ್ಯಾನ್ಸ್ ಕ್ಲಬ್ ಅನ್ನ ಮಾಡಂಗಿಲ್ಲ ಯೂನಿಯನ್ ನ ಫ್ಯಾನ್ಸ್ ಕ್ಲಬ್ ಮಾಡಂಗಿಲ್ಲ ಅಂತ ಮೋದಿ ಸರ್ಕಾರ ಆದೇಶ ಮಾಡಿದ್ರೆ ಅದರ ವಿರುದ್ಧವಾಗಿ ಈ ವ್ಯಕ್ತಿ ಫ್ಯಾನ್ಸ್ ಕ್ಲಬ್ ಅನ್ನ ಮಾಡಿದ್ದಾರೆ ಫ್ಯಾನ್ಸ್ಗಳಿಗೆ ಲೀಗಲ್ ಆಗಿ ಬಿಸಿ ಮುಟ್ಟಿಸುವಂತ ಸಮಯ ಕಾನೂನಿಗೆ ಮೋದಿ ಸರ್ಕಾರ ಮಾಡಿದಂತ ಕಾನೂನಿಗೆ ನೀವು ಕಿಮ್ಮತ್ ಕೊಡಲ್ಲ ಅಂದ್ರೆ ಅವನ ಜನ ಒಂದು ಅವನ ಅನುಯಾಯಿಗಳು ಏನಿಲ್ಲ ಹಾಕಿದ್ದು ಹಾಕಿದ್ದೆ ಅಲ್ವಾ ಎಲ್ಲದಕ್ಕೂ ಸಿಬಿಐ ಉತ್ತರ ಕೊಡುತ್ತೆ ಸಿಬಿಐ ತನಿಖೆ ಉತ್ತರ ಕೊಡ್ತದೆ ಸಿಬಿಐ ಕೇಸ್ ಉತ್ತರ ಕೊಡ್ತದೆ ಫಾರೆನ್ಸಿಕ್ ಟೀಮ್ ಏನೋ ಉತ್ತರ ಕೊಡ್ತದೆ ಆಯ್ತಾ ಸಿಬಿಐ ಅಧಿಕಾರಿಗಳು ತಮ್ಮ ಚುರುಕು ಗಳಿಸಿದಾಗ ಹ್ಯಾಂಡ್ ಕಫ್ ಆಗ್ತಾ ಗೊತ್ತಾಗುತ್ತೆ ಈ ವಾಯ್ಸ್ ಯಾರ್ದು ಅಂತ ಮತ್ತೊಮ್ಮೆ ಪ್ಲೇ ಮಾಡಪ್ಪ ಮತ್ತೊಮ್ಮೆ ಕೇಳಿ ಕರ್ನಾಟಕದ ಜನರೇ ಹಲೋ ಸರ್ ನಮಸ್ತೆ ಸರ್ ಎಕ್ಕಡೆ ಇದ್ದೀರಾ ಸರ್ ಬೈಟ್ ಹೊಚ್ಚಿನ మాట్లాడతాను మీతో మాట్లాడతాను సాహెబులతో మాట్లాడండి సార్ చెప్పి ఓకే మరి సాయంత్రం కడదాం సరే సార్ ఎంత మందికి వస్తా సార్ వస్తా ఒక 88 కల్లా అక్కడ ఉంటా సరే సార్ ఓకే థ్యాంక్ యూ కెలవరు ఈ భ్రష్ట ఐపీఎస్ అధికారి ఫ్యాన్స్ కంప్లీట్ ఆగి ఒణగోగిబిట్టారు ಯಾಕೆ ಅಂತಂದ್ರೆ ಅವ್ರಿಗಿದೆಲ್ಲ ದಾಖಲೆನೇ ಅಲ್ಲ ಅವ್ರಿಗೆಲ್ಲ ಇದೆಲ್ಲ ಎವಿಡೆನ್ಸೇ ಅಲ್ಲ ನಾವು ಕೊಟ್ಟರೋ ಪಾಣಿಗಳು ಎವಿಡೆನ್ಸೇ ಅಲ್ಲ ಅವ್ರಿಗೇನಿದ್ರು ಅವ್ರ ಬಾಸ್ ಹೇಳಿದ್ದೇ ಕರೆಕ್ಟ್ ಅವ್ರನ್ನೇ ಫಾಲೋ ಮಾಡ್ರಪ್ಪ ನನಗೇನು ಸಮಸ್ಯೆ ಇಲ್ಲ ನಾವು ಮೆಂಟ್ಲೇ ಆಗೋಣ ನಾವು ಎಚ್ ಐ ವಿ ಪೇಷಂಟೇ ಆಗೋಣ ನಾವು ಫೇಕ್ ರೌಡಿನೇ ಆಗೋಣ ನಾನು ಲೂಟಿಕೋರನೇ ಆಗೋಣ ಇಷ್ಟೆಲ್ಲ ಆದಮೇಲೆ ಒಂದಂತೂ ನಿಜ ನಾನು ಇವನಿಗೆ ಒಳಗೆ ಕಳಿಸೋ ಲಾಯರ್ ಆಗೋಣ ಅಂತ ಲಾಯರ್ ಆಗ್ತೀನಿ ನಿಮಗೆ ತಾಕತ್ತಿದ್ರೆ ಕೋರ್ಟ್ ಅನ್ನ ಮತ್ತೆ ಸಿಬಿಐನ ತಡೆದು ನೋಡಿ ನಿಜ ಸ್ನೇಹಿತರೆ
ಭ್ರಷ್ಟಾಚಾರ ಅನ್ನೋದು ಮುಗಿಲಿ ಮುಟ್ಟಿದೆ. ಭ್ರಷ್ಟಾಚಾರದ ಹೋರಾಟದಲ್ಲಿ ನಾವು ಮುಂದೆ ಇದ್ದೀವಿ. ಭ್ರಷ್ಟಾಚಾರದಲ್ಲಿ ಒಬ್ಬ ಐಪಿಎಸ್ ಅಧಿಕಾರಿ ತೆಗಲಾಕೊಂಡಿದ್ದಾನೆ, ಅವನ ಪರವಾಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಹೋದಾಗ ಈ ರೀತಿ ವಾಯ್ಸ್ಗಳು, ಡೀಲ್ಗಳು, ಎವಿಡೆನ್ಸ್ಗಳು ನಮ್ಮ ಕೈ ಸಿಗಾಕಲ್ತಾ ಇದೆ. ನಾವ್ ಯಾರನ್ನೂ ಕೇಳ್ತಾ ಇಲ್ಲ, ಅವರಾಗ ಅವರೇ ಇದನ್ನ ಕಳಿಸ್ತಾ ಇದ್ದಾರೆ. ಜಸ್ಟ್ ಇಮ್ಯಾಜಿನ್, ಕರ್ನಾಟಕ ಈ ವಾಯ್ಸ್ ಮತ್ತೊಂದ್ಸತಿ ಕೇಳ್ತೀರಾ? ಪ್ಲೇ ಮಾಡಪ್ಪ. ಹಲೋ ಸರ್, ನಮಸ್ತೆ ಸರ್. ಸರ್ ಬೈಟ್ ಹಚ್ಚಿನ ಮನೆಯಲ್ಲಿ ಬಂದಿದ್ದೆ. ಹೌದು ಸರ್. ತೋಟ ಏಮೈಂದದಿ? ಅದ ಪಾಯಿಂಟ್ ಸರ್, ಮಾತಾಡ ಏನ್ ಮಾತಾಡಲದು. ಏಮ್ ಸರ್ ಸರ್ ಸೇಂಡ್ ಸರ್ ಒಂದು ಸ್ವಲ್ಪ 25 ಕ್ಯಾಶ್ ಇತ್ತು ಸರ್. ಸರ್ ಅದ ಒಳ್ಳ ಇಚ್ಛೆ ಶೋಸ್ತೆ ಮಾತಾಡ್ತಾನೆ, ಮೀತ ಮಾತಾಡ್ತಾನೆ. ಮರಿ ಸರಿ ಸರ್. ಎಂಬತ್ತು ವರ್ಷ ಸರ್ ವರ್ಷ ಒಕ 88 ಕಲ್ಲ ಕಡೆ ಉಂಟು. ಸರಿ ಸರ್, ಓಕೆ. ಕರ್ನಾಟಕದ ಸಾರ್ವಜನಿಕರು ಹೇಳ್ಬೇಕು ವಾಯ್ಸ್ ಯಾರ್ದು. ಆ ಕಡೆ ರೌಡಿ ಶೀಟರ್ ಅಂತ ಹೇಳ್ಕೊಂಡಂತ ವ್ಯಕ್ತಿಯ ವಾಯ್ಸ್ ಬಗ್ಗೆ ಬೇಡ. ಐಪಿಎಸ್ ಅಧಿಕಾರಿಯ ವಾಯ್ಸ್ ಅಲ್ಲಿ ಮಾತಾಡಿದವ್ರು ಯಾರು ನೀವ್ ಹೇಳಿ? ಸರ್ಕಾರಕ್ಕೂ ಭಯ. ಗುರುವಾರ ಒಬ್ಬ ಐಪಿಎಸ್ ಅಧಿಕಾರಿನ ಯಾವುದೋ ಸಮುದಾಯದ ಎಂಡಿ ಮಾಡ್ತಾರೆ. ಶುಕ್ರವಾರ ಆ ಟ್ರಾನ್ಸ್ಫರ್ನ ಸ್ವತಃ ಏನೋ ಸರ್ಕಾರ ಮಾಡಿರೋ ಟ್ರಾನ್ಸ್ಫರ್ನ ಸರ್ಕಾರನೇ ತಡೆ ಹಿಡಿತದೆ. ಎಂತ ವಿಪರ್ಯಾಸ ರೀ. ಈ ಒಂದು ಐಪಿಎಸ್ ಆಫೀಸರು ತುಂಬಾ ಇನ್ಫ್ಲೂಯೆನ್ಸಿಯಲ್ ಅಂತ ಎಲ್ಲ ಮಾನ್ಯ ವ್ಯವಸ್ಥೆಗೆ ಗೊತ್ತಾಗ್ತಾ ಇದೆ. ಒಂದೊಂದು ನಿಜ ಸ್ನೇಹಿತರೆ, ಸಿಬಿಐ ತನಿಖೆ ಬಹಿರಂಗ ಮಾಡ್ತದೆ ಈ ವಾಯ್ಸ್ ಯಾರ್ದು ಅಂತ. ಆ 25 ಲಕ್ಷ ಕೊಟ್ಟಂತ ರೌಡಿ ಯಾರು? ಈ ಐಪಿಎಸ್ ಅಧಿಕಾರಿ ದುಡ್ಡು ಲಂಚದ ರೂಪದಲ್ಲಿ 25 ಲಕ್ಷ ಹೆಂಗಿಸ್ಕೊಂಡ? ಹೆಂಗ್ ಡೀಲ್ ಮಾಡ್ದ? ಹೇಗ್ ಡೀಲ್ ಮಾಡ್ದ? ವಾಯ್ಸ್ ಸ್ಯಾಂಪಲ್, ಅವನ ವಾಯ್ಸ್ ಸ್ಯಾಂಪಲ್, ಈ ವಾಯ್ಸ್ ಸ್ಯಾಂಪಲ್ ಸಿಬಿಐ ಜೋಡಿಸ್ತದೆ, ಫಾರೆನ್ಸಿಕ್ ರಿಪೋರ್ಟ್ ತಗೊಳ್ತದೆ, ಕೈಗೆ ಬೆಡಿ ಹಾಕೊಂಡು ಜೈಲಿಗೆ ಕಳಿಸಿ ಶಿಕ್ಷೆ ಕೊಡ್ತದೆ. ಡು ನಾಟ್ ವರಿ, ನೀವೇನ್ ಬೇಕಾದ್ರೆ ಬರ್ಕೊಳ್ಳಿ. ಅವನ ಫ್ಯಾನ್ಸ್ ಅವನ್ ಜೈಲಿಗೆ ಹೋಗೋದಂತ ತಪ್ಪಿಸಕ್ಕಾಗಲ್ಲ. ದಟ್ ಮಚ್ ಐ ಕ್ಯಾನ್ ಅಶ್ಯೂರ್. ಅವನು ಜೈಲಿಗೆ ಹೋಗೋದನ್ನ ನಿಮ್ ಮನೆಯ ಬರ್ದಲ್ಲ ಕೆಟ್ಟ ಮೆಸೇಜ್ ಹಾಕಿ ಚೇಂಜ್ ಮಾಡಕ್ ಆಗಲ್ಲ, ಚೇಂಜ್ ಮಾಡಕ್ ಆಗಲ್ಲ. ನಮ್ಮನ್ನ ಯಾರ ರೈತ ನಾಯಕ ಅಂತೆ, ಅವನ್ ರೈತ ನಾಯಕ ಯಾವ್ದೋ ಫೇಕ್ ಮಾಸ್ಕಡಲ್ಲಿ ತಗಲಾಕೊಂಡೆ ನಾನು ಫೇಕ್ ಮಾಸ್ಕಡಲ್ಲಿ ತಗಲಾಕೊಂಡ್ರು ನನ್ನನ್ನು ಕೇಳ್ತಾನೆ ನೀನ್ ಯಾರು ಅಂತ. ಆಯ್ತಪ್ಪ, ನಾನು ಯಾರು ಅದು ಗೊತ್ತಿಲ್ಲ. ಈಗ ವಾಯ್ಸ್ ಹೇಳುತ್ತಲ್ವಾ, ವಾಯ್ಸು ದಾಖಲೆಗಳು ದಿನ ಬಿಡ್ತಾ ಇದ್ದೀನಿ. ವಾಯ್ಸು ದಾಖಲೆ ಅಷ್ಟು ಬಿಟ್ರು ಅಲ್ಲಿ ಆಗ್ತಾ ಇರೋದು. ನೀನ್ ಮೆಂಟ್ಲ ಓನಪ್ಪ, ಮೆಂಟ್ಲ ಯಾರು ಅಂತ ಸಿಬಿಐ ಅವರು ಎತ್ತಾಕೊಂಡೋದ್ಮೇಲೆ, ಸಿಬಿಐ ಅವರು ಹ್ಯಾಂಡ್ ಕಪ್ಸ್ ಹಾಕೊಂಡು ಎತ್ತಾಕೊಂಡು ಹೋಗ್ತಾರಲ್ಲ, ಆವಾಗ ಗೊತ್ತಾಗತ್ತೆ ಮೆಂಟ್ಲ ಯಾರು ಅಂತ. ಓಕೆನಾ? ಸದ್ಯಕ್ಕೆ ಈ ರೀತಿಯ ರೆಕಾರ್ಡ್ಸ್ ಸಾಕಷ್ಟು ಇದೆ ನಮ್ಮ ಹತ್ರ, ವಿಚ್ ಇಟ್ ಸೆಲ್ಫ್ ಇಸ್ ಎ ಪ್ರೂಫ್. ನಾವೇನ್ ಪ್ರೂವ್ ಮಾಡ್ಬೇಕಾಗಿಲ್ಲ. ಏಯ್, ನೀವ್ ಯಾರಿಗೆ ಫ್ಯಾನ್ಸ್ ಆಗಿದ್ರೆ ನೋಡು, ಅವನೇ ಪ್ರೂವ್ ಮಾಡ್ಬಿಟ್ಟವನೆ. ನಾನು ಏನು ಪ್ರೂವ್ ಮಾಡ್ಬೇಕಾಗಿಲ್ಲ. ಅವರ ಫ್ಯಾಮಿಲಿ ಹೆಸರಲ್ಲಿರುವಂತ ಆಸ್ತಿ ದಾಖಲೆಗಳು, ವಾಯ್ಸ್ ರೆಕಾರ್ಡ್ಗಳು, ವಿಡಿಯೋ ರೆಕಾರ್ಡ್ಗಳು, ಇನ್ನ ವಿಡಿಯೋಗಳಿದೆ, ಇನ್ನ ವಿಡಿಯೋಗಳಿವೆ, ವಾಯ್ಸ್ಗಳಿವೆ, ಜಮೀನ್ ದಾಖಲೆ ಇನ್ನ ಇದೆಯಪ್ಪ. ಪಿಕ್ಚರ್ ಅಭಿ ಬಾಕಿ ಹೇ, ಪಿಕ್ಚರ್ ಅಭಿ ಬಾಕಿ ಹೇ. ಐ ಆಮ್ ಸಾರಿ ಸಾರಿ ಇಮ್ರಾನ್, ಡೋಂಟ್ ಪಾಸ್ ದ ಜಡ್ಜ್ಮೆಂಟ್. ಯು ಆರ್ ಜಸ್ಟ್ ಎ ನಾರ್ಮಲ್ ಅರೆ, ಯು ಆರ್ ಎ ನಾರ್ಮಲ್ ಸಿಟಿಸನ್ ಮ್ಯಾನ್, ಶಟ್ ಯುವರ್ ಮೌತ್. ನಾರ್ಮಲ್ ಸಿಟಿಸನ್ ಏನೋ, ನಾನು ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ನಾನು ಪಾಸ್ ಮಾಡಂಗಿದ್ರೆ ಹೆಸರು ಹೇಳ್ತಾ ಇದೆ ಈ ವಾಯ್ಸ್ ಅಲ್ಲಿರೋ. ಏಯ್, ನಿಮಗ್ ತಾಕತ್ತಿದ್ರ ಹೇಳ್ರ ನೋಡೋಣ. ನೋಡ್ತಾರ ಎಲ್ಲಾರು ಹೇಳೋದನ್ನ ನಿಮಗ್ ತಾಕ. ಅವನ್ ಫ್ಯಾನ್ಸ್ ಇದೆಯಲ್ಲ, ನೀನ್ ಅವ್ನ ಫ್ಯಾನ್ಸ್ ಅಲ್ವಾ, ಈ ವಾಯ್ಸ್ ಯಾರ್ದು ಅಂತ ಹೇಳು. ಮತ್ತೊಂದ್ಸತಿ ಪ್ಲೇ ಮಾಡ ಮಗ. ಹಲೋ ಸರ್, ನಮಸ್ತೆ ಸರ್. ಸರ್ ಬೈಟ್ ಹಚ್ಚಿನ ಮನೆಯಲ್ಲಿ ಬಂದಿದ್ದೆ. ಸರ್ ತೋಟ ಏಮೈಂದದಿ?
అదే పాయింట్ సార్, మాట ఏం మాట్లాడలేదు. ఏం సార్ సార్ సెయిన్ సార్ అని చెప్పేసి ఒక 25 క్యాష్ ఇచ్చేసొస్తుంది సార్. అదే వాళ్ళు ఇచ్చేసొస్తున్నాయి. నేను మాట్లాడతాను, మీతో మాట్లాడతాను, సాహెబులతో మాట్లాడండి సార్ అని చెప్పేసి వస్తుంది సార్. ఓకే, మరి సాయంత్రం కలుద్దాం అయితే. సరే సార్, ఎంత రోజుకి వస్తా సార్? వస్తా ఒక 88 కల్లా అక్కడ ఉంటాను. సరే సార్, ఓకే ఓకే. ನೀವೇನು ಅನ್ಕೊಂಡಿದ್ದೀರಾ ಈ ಕೇಸು ಯಾವುದೋ ಸಾಮಾನ್ಯ ಪೊಲೀಸ್ ಸ್ಟೇಷನ್ ಮಾಡ್ರ ಎಫ್ಐಆರ್ ಅನ್ಕೊಂಡಿದ್ದೀರಾ? ದಿಸ್ ಫುಲ್ ಪ್ರೂಫ್ ಎವಿಡೆನ್ಸಸ್. ಮೈ ಟೀಮ್ ಈಸ್ ವರ್ಕಿಂಗ್ ಟು ಎನ್ಶೂರ್ ದಿಸ್ ಕೇಸ್ ಇಸ್ ಕನ್ವಿಕ್ಟೆಡ್. ಈ ಕೇಸು ಕನ್ವಿಕ್ಷನ್ ಆಗೋದು ತುಂಬಾ ಇಂಪಾರ್ಟೆಂಟು. ಆಮೇಲೆ ಈ ಕೇಸಲ್ಲಿ ಕನ್ವಿಕ್ಷನ್ ಆಗಲೇಬೇಕು, ತುಂಬಾ ಇಂಪಾರ್ಟೆಂಟು. ಆ ಕೆಲಸ ಮಾಡ್ತಾ ಇದ್ದೀವಿ. ನೀವಲ್ಲಿ ಏನು ಕೆಟ್ಟ ಮೆಸೇಜ್ ಹಾಕಿದ್ರು ಕೂಡ ದಟ್ ಡಸಂಟ್ ಚೇಂಜ್ ಮೈ ಮೈಂಡ್ ಸೆಟ್. ನನ್ನ ಮೈಂಡ್ ಸೆಟ್ ಚೇಂಜ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನೀವೇನು ಬೇಕಾದ್ರೆ ಹಾಕ್ಕೊಳ್ಳಿ, ನಾನು ಯಾರಿಗೂ ಉತ್ತರ ಕೊಡಲ್ಲ. ನಾನು ಈ ಕೇಸನ್ನು ಹೈಕೋರ್ಟ್ಗೆ ಹಾಕಿ CBI ಡೈರೆಕ್ಷನ್ಸ್ ಕೊಡಿಸಿ ವಾಯ್ಸ್ ಕೇಳಿಸ್ಕೊಂಡ್ರಲ್ಲ, ಒಂದು ಡೀಲಲ್ಲಿ 25 ಲಕ್ಷ ಅಂದರೆ ಈ IPS ಅಧಿಕಾರಿ ಹೋದ ಕಡೆ ಎಷ್ಟೆಷ್ಟು ರೌಡಿ ಶೀಟ್ರಲ್ಲಿರ್ಬೋದು, ಆ ರೌಡಿ ಶೀಟ್ರಲ್ಲಿ ಅಥವಾ ಎಷ್ಟು ಉಸುಲಿ ಹಾಕಿರ್ಬೋದು, ಎಷ್ಟು ಕೋಟಿ ಅನಧಿಕೃತವಾಗಿ ಈ ಕ್ಯಾನ್ ಬಿ ಬುಕ್ಡ್ ಅಂಡರ್ ಮನಿ ಲಾಂಡ್ರಿಂಗ್ ಆಕ್ಟ್, ಈ IPS ಅಧಿಕಾರಿ ಮೇಲೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್, ಈ IPS ಅಧಿಕಾರಿ ಮೇಲೆ ಮನಿ ಲಾಂಡ್ರಿಂಗ್ ಆಕ್ಟ್, ಈ IPS ಅಧಿಕಾರಿ ಮೇಲೆ ಡಿಸಪ್ರೋಷನ್ ಅಸೆಟ್ಸ್. ಸಾಕಷ್ಟು ಕೇಸ್ಗಳು ಹಾಕ್ಬೋದು. ಕೇಸ್ಗಳಿಗೆ ಬರಾನೇ ಇಲ್ಲ. ಲೈಫ್ ಲಾಂಗ್ ಈತ ಜೈಲ್ ಬಿಟ್ಟು ಬರ್ದಂಗೆ ಆತನೇ ಸೃಷ್ಟಿ ಮಾಡಿರೋ ಎವಿಡೆನ್ಸ್ಗಳು, ಆತನೇ ಸೃಷ್ಟಿ ಆತನೇ ಸಂಪಾದಿಸಿರುವಂತ ಜಮೀನುಗಳ ದಾಖಲೆಗಳು, ದಟ್ಸ್ ಮೋರ್ ದನ್ ಎನಫ್. ನಾನು ಫೇಸ್ಬುಕ್ ಲಾಯರೇ, ನಿನ್ನ ಪ್ರಕಾರ ಇದು ಕೇಸು CBIಗೆ ತಗಲಾಕೊಂಡ ಗೊತ್ತಾಗ್ತದೆ ನಾನು ಫೇಸ್ಬುಕ್ ಲಾಯರ ಆರ್ ಐ ರಿಯಲಿ ಮೇನ್ ಬಿಸ್ನೆಸ್. ದ ಬಿಸ್ನೆಸ್ ಇಸ್ ಸೆಂಡ್ ದಿಸ್ ಕರಪ್ಟ್ IPS ಟು ಪ್ರಿಸನ್ ಇಸ್ ಮೈ ಬಿಸ್ನೆಸ್. ಓಕೆ, ನನಗೆ ಇಂಥ ಭ್ರಷ್ಟರನ್ನ ಬೀದಿಗೆಳಿತಾ ಇದ್ದೀನಿ ಅನ್ನೋ ಹೆಮ್ಮೆ ಇದೆ. ನಾನು ಫೇಸ್ಬುಕ್ ಅಡ್ವೊಕೇಟೋ, ನಾನು ಆನ್ಲೈನ್ ಅಡ್ವೊಕೇಟೋ, ನೀವು ಯಾಕೋ ನೋಡ್ತೀರಾ ಆನ್ಲೈನ್ ಅಡ್ವೊಕೇಟೋ, ಯಾಕೋ ನೋಡ್ತೀರಾ, ನೋಡೋದು ನನ್ನ ವಿಡಿಯೋ ಅಲ್ಲಾಕೋದು ಆನ್ಲೈನ್ ಅಡ್ವೊಕೇಟ್ ಫೇಸ್ಬುಕ್ ಅಡ್ವೊಕೇಟ್ ಏನು ಇವಾಗ ಫೇಸ್ಬುಕ್ ಅಡ್ವೊಕೇಟ್ ಅಂದ್ರೆ ಏನಾದ್ರೂ ನೋವುತ್ತದ ನಿಮ್ಗೇನಾದ್ರು? ಏನೇನು ಸ್ನೇಹಿತರೆ, ಭ್ರಷ್ಟರ ಭೇಟಿ ಮುಂದುವರಿಯಲಿದೆ. ಅಂಡ್ ಈವ್ನಿಂಗ್ ತುಂಬಾ ದೊಡ್ಡ ಡಾಕ್ಯುಮೆಂಟ್ ಸಿಕ್ಕಿದೆ ಸಂಜೆ. ಇವತ್ತು ಈವ್ನಿಂಗ್ ತುಂಬಾ ದೊಡ್ಡ ಡಾಕ್ಯುಮೆಂಟ್ ಸಿಕ್ಕಿದೆ, ವಿ ವಿಲ್ ಪ್ರೆಸೆಂಟ್ ಬಿಫೋರ್ ಯು. ಓಕೆ, ಎಲ್ಲ ವಿಚಾರಗಳನ್ನ ತಿಳಿಸುತ್ತಾ. ತಗಲಕ್ಕಂಡೆ ನಾನು 25 ಲಕ್ಷ ಇಸ್ಕೊಂಡು ತಗಲಕ್ಕಂಡೆ. ಆ ವಾಯ್ಸ್ನ ರೆಕಾರ್ಡ್ ಮಾಡ್ತಾರೆ ಯಾರು, ಮಾತಾಡ್ತಾರೆ ಯಾರು, ಯಾರು IPS CBI ತನಿಖೆನಲ್ಲಿ ಗೊತ್ತಾಗುತ್ತೆ. ಥ್ಯಾಂಕ್ಸ್ ಅ ಲಾಟ್. ಫೈನಲ್ ಒಂದ್ ನಿಮಿಷ ಬಿಫೋರ್ ಗೋಯಿಂಗ್ ವಿಲ್ ಒನ್ಸ್ ಅಗೇನ್ ಪ್ಲೇ ದಿಸ್ ವಿಡಿಯೋ. ಆ IPS ಅಧಿಕಾರಿ ಯಾರು ಅಂತ ಮತ್ತೊಮ್ಮೆ ನೋಡಿ. ಹಲೋ ಸರ್, ನಮಸ್ತೆ ಸರ್. ಎಕ್ಕಡೆ ಇದ್ದೀರಾ ಸರ್? ಬೈಟ್ ಹೆಚ್ಚಿನ ಮನೇಲಿ ಬಂದಿದ್ದೆ ಸರ್. ಏಮೈಂದ್ ಅದೇ ಪಾಯಿಂಟ್ ಸರ್, ಮಾತ್ರ ಏನ್ ಮಾತಾಡಲದು. ಏನ್ ಸರ್ ಸರ್ ಸೈನ್ ಸರ್ ಅಂತ ಸಪ್ಪಿಸಿ 25 ಕ್ಯಾಶ್ ಇಚ್ಚೇಸ್ತೀನಿ ಸರ್. ಅದೇ ಒಳ್ಳೆ ಇಚ್ಚೇಸ್ತೀನಿ. ನೀನು ಮಾತಾಡ್ತಾನೆ, ಮೀತ ಮಾತಾಡ್ತಾನು, ಸಾಹೇಬಲ್ತಾ ಮಾತಾಡೋಣ ಸರ್ ಒಂದು ಸ್ವಲ್ಪ ಶೋಸ್ತೀನಿ ಸರ್. ಸರಿ, ಓಕೆ, ಮರಿ ಸಾಯಂತ್ರ ಕಳ್ದಾ. ಸರಿ ಸರ್, ಎಂತ ರೋಜ್ಗೆ ವಸ್ತ ಸರ್? ವಸ್ತ ಒಕ 88 ಕಲ್ಲ ಅಕ್ಕಡ ಉಂಟು. ಸರಿ ಸರ್, ಓಕೆ. ಆಲ್ ದಿ ಬೆಸ್ಟ್ ಭ್ರಷ್ಟ IPS, ಆಲ್ ದಿ ಬೆಸ್ಟ್ ಭ್ರಷ್ಟ IPS ನ ಫ್ಯಾನ್ಗಳಿಗೆ ಆಲ್ ದಿ ಬೆಸ್ಟ್ ಹೇಳ್ತಾ. ವಿ ವಿಲ್ ನಾಟ್ ಸ್ಪೇರ್. ನೀವು ಫೇಸ್ಬುಕ್ ಅಲ್ಲಿ ಕಮ್ಮಿ ಏನು ಡೈವರ್ಟ್ ಆಗಲ್ಲ. ವಿ ಆರ್ ಗೋಯಿಂಗ್ ಟು ನೇಲ್ ಹಿಮ್. ಥ್ಯಾಂಕ್ಸ್ ಅ ಲಾಟ್. ಆಲ್ ದ ಬೆಸ್ಟ್ IPS.